ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ವೈಟ್ ನೇಪ್ಡ್ ವುಡ್ ಪೆಕರ್ ಅನ್ನೋ ಪಕ್ಷಿಯನ್ನು. ಇದನ್ನು ಬ್ಲ್ಯಾಕ್ ಬ್ಯಾಕ್ಡ್ ವುಡ್ ಪೆಕರ್, ಬ್ಲ್ಯಾಕ್ ಶೋಲ್ಡರ್ಡ್ ವುಡ್ ಪೆಕರ್, ಬ್ಲ್ಯಾಕ್ ಬ್ಯಾಕ್ಡ್ ಎಲ್ಲೋ ವುಡ್ ಪೆಕರ್, ಹೀಗೆ ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ. ಕನ್ನಡದಲ್ಲಿ ಸಿಂಪಲ್ಲಾಗಿ ಕಪ್ಪು ಬೆನ್ನಿನ ಮರಕುಟುಕ ಎಂದು ಕರೆಯುತ್ತಾರೆ. ಈ ಮರಕುಟಿಕಗಳು 29 ಸೆಂಟಿಮೀಟರ್ ಗಾತ್ರವನ್ನು ಹೊಂದಿರುತ್ತವೆ. ಈ ಮರಕುಟಿಕಗಳನ್ನು ಸುಲಭವಾಗಿ ಗುರುತಿಸಬಹುದು. ಕತ್ತು ಸ್ವಲ್ಪ ಉದ್ದವಾಗಿದ್ದು ಕಪ್ಪು ಪಟ್ಟಿ ರಚನೆ ವಿ ಆಕಾರದಲ್ಲಿ ಬೆನ್ನಿನವರೆಗೂ ಇಳಿದಿದೆ. ರೆಕ್ಕೆಗಳ ಮೇಲ್ಭಾಗ ಹಳದಿ ಬಂಗಾರ ಬಣ್ಣವನ್ನು ಹೊಂದಿದೆ. ಕಪ್ಪು ಬಾಲ, ಬಲಿಷ್ಠ ಕುಕ್ಕು, ಕತ್ತು ಹೊಟ್ಟೆ ಬಾಲದವರೆಗೂ ತಳಭಾಗದಲ್ಲಿ ಕಪ್ಪು ಗೆರೆಯನ್ನು ಹೊಂದಿದೆ. ಕಾಂಡವನ್ನು ಬಿಗಿಯಾಗಿ ಹಿಡಿದಿಟ್ಟುಕೊಳ್ಳುವ ಸಲುವಾಗಿ ಬಲಿಷ್ಠವಾದ ಕಾಲುಗಳನ್ನು ಹೊಂದಿವೆ. ಹೆಣ್ಣು ಹಾಗೂ ಗಂಡನ್ನು ಸುಲಭವಾಗಿ ಗುರುತಿಸಬಹುದು. ಗಂಡು ಕೆಂಪು ಬಣ್ಣದ ಜುಟ್ಟು, ಕೆಂಪು ಬಣ್ಣದ ಕಣ್ಣನ್ನು ಹೊಂದಿದೆ. ಹೆಣ್ಣು ಹಳದಿ ಬಣ್ಣದ ಜುಟ್ಟು, ಕಂದು ಬಣ್ಣದ ಕಣ್ಣನ್ನು ಹೊಂದಿವೆ. ಮರಗಳಲ್ಲಿನ ಕೀಟಗಳನ್ನು ತಿಂದು ಇವುಗಳು ಜೀವಿಸುತ್ತವೆ. ನವೆಂಬರ್ನಿಂದ ಮಾರ್ಚ್ ಮಧ್ಯಭಾಗದಲ್ಲಿ ಮೊರದ ಪೊಟರೆಗಳಲ್ಲಿ 1-2 ಬಿಳಿ ಮೊಟ್ಟೆಗಳನ್ನಿಟ್ಟು ಮರಿ ಮಾಡುತ್ತವೆ. ಸ್ನೇಹಿತರೆ, ಪ್ರಸ್ತುತ ನೀವು ನೋಡ್ತಾ ಇರೋ ವಿಡಿಯೋ ಮೈಸೂರಿನ ಹೊರವಲಯದ ಮೇಟಗಳಿ ಸಮೀಪದ ತೆಂಗಿನ ತೋಟದಲ್ಲಿ ಮಾಡಿದ್ದು. ಪಕ್ಷಿತಜ್ಞರ ಅಭಿಪ್ರಾಯದ ಪ್ರಕಾರ ಭಾರತದ ಪಶ್ಚಿಮಘಟ್ಟ ಭಾಗಗಳಲ್ಲಿ ಇವು ಹೆಚ್ಚಾಗಿ ಕಾಣಸಿಗುತ್ತವೆ. ಸ್ನೇಹಿತರೆ, ಪಶ್ಚಿಮಘಟ್ಟಗಳಲ್ಲಿ ಅಪರೂಪವಾಗಿ ಕಾಣಸಿಗುವಂತಹ ವೈಟ್ ಬೆಲ್ಲಿಡ್ ವುಡ್ ಪೆಕರ್ ಅನ್ನೋ ಪಕ್ಷಿಯ ವಿವರಣೆಯನ್ನು ಇದೇ ಚಾನಲ್ನಲ್ಲಿ ಹಾಕಿದ್ದೇನೆ. ಕಮೆಂಟ್ ಸೆಕ್ಷನ್ನಲ್ಲಿ ಅದರ ಲಿಂಕನ್ನು ಕೂಡ ಶೇರ್ ಮಾಡಿದ್ದೇನೆ. ನೋಡುವವರು ದಯಮಾಡಿ ವೀಕ್ಷಿಸಿ. ಮರಕುಟಿಕೆಗಳಲ್ಲಿ ಸಾಮಾನ್ಯವಾಗಿ ಒಂದಿಷ್ಟು ಅಂಗಗಳು ಮಾರ್ಪಾಡಾಗಿದ್ದಾವೆ. ಉದಾಹರಣೆಗೆ ನಾಲಿಗೆ. ನಾಲಿಗೆ ಮರಕುಟಿಕೆಗಳು ಮರವನ್ನು ಕುಕ್ಕಿ ಆಹಾರವನ್ನು ಹುಡುಕುವ ಸಮಯದಲ್ಲಿ ಒಳಗಿರ್ತಕ್ಕಂತಹ ಕೀಟಗಳು, ಹುಳಗಳು ಸುಲಭವಾಗಿ ಅದರ ಕೊಕ್ಕಿಗೆ ತಗುಲುವಂತೆ ನಾಲಿಗೆ ಮಾರ್ಪಾಡಾಗಿದೆ. ನಾಲಿಗೆ ಅದರ ಕೊಕ್ಕಿನ 2-3 ಪಟ್ಟು ನೀಳವಾಗಿ ಉದ್ದ ಆಗಿದೆ. ಸ್ನೇಹಿತರೆ, ಈ ಉದ್ದವಾಗಿರುವಂತಹ ನಾಲಿಗೆಯ ತುದಿಯಲ್ಲಿ ಸಣ್ಣ ಸಣ್ಣ ಮುಳ್ಳುಗಳ ರಚನೆ ಇದೆ. ಇವುಗಳು ಆ ಹುಳಗಳನ್ನು ಮುಟ್ಟಿದ್ರೆ ಸಾಕು, ಹುಳು ಚುಚ್ಚಿಕೊಳ್ಳುತ್ತೆ. ಅದರಿಂದ ಮರಕುಟುಕನ ನಾಲ್ಗಿನಲ್ಲಿ ಒಂದು ಅಂಟಾಗಿರ್ತಕ್ಕಂತಹ ಎಂಜಲು ಉತ್ಪತ್ತಿಯಾಗುತ್ತೆ. ಮರಕುಟುಕ ನಾಲ್ಗೆ ತೋರಿಸಿದ ತಕ್ಷಣ ಹುಳು ಏನಾದರೂ ಸಿಗದೇ ಇದ್ದರೆ ಆಗ ಮಾತ್ರ ಮತ್ತೊಂದು ಕಡೆ ಮರಕುಟುಕಿ ತೂತು ಹೊಡೆದು ಹುಳುಗಳನ್ನು ನಾಲ್ಗೆಯಲ್ಲಿ ಸಿಲುಕಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡುತ್ತೆ. ಎರಡನೆಯದಾಗಿ ಕೊಕ್ಕು. ಕೊಕ್ಕು ಉಳಿದ ಹಕ್ಕಿಗಳ ಕೊಕ್ಕಿನಂತೆ ಬಾಗಿಲ್ಲ, ಉಕ್ಕಿನಷ್ಟು ಗಟ್ಟಿಯಾಗಿರುವಂತಹ ನೇರವಾಗಿರುವಂತಹ ಕೊಕ್ಕನ್ನು ಹೊಂದಿದೆ. ಈ ಕೊಕ್ಕಿಗೆ ಮತ್ತು ತಲೆಬುರುಡೆಯನ್ನು ಜೋಡಿಸಿರ್ತಕ್ಕಂತಹ ಮಾಂಸಖಂಡಗಳು ತುಂಬ ಬಲವಾಗಿ ಕೊಕ್ಕಿನಿಂದ ಆಗ್ತಕ್ಕಂತಹ ಹೊಡೆತಗಳು ಮೆದುಳಿಗೆ ಯಾವುದೇ ರೀತಿ ವರ್ಗಾವಣೆ ಆಗದೇ ಇರುವಂತೆ ಕಾಪಾಡುತ್ತವೆ. ಕೆಲವರು ಹೀಗೂ ಹೇಳ್ತಾರೆ ಸ್ನೇಹಿತರೆ, ಮರಕುಟುಕಗಳು ಮರನ ಈ ರೀತಿ ತೂತು ಮಾಡಿ ಹೊಡೆಯೋದ್ರಿಂದ ಮರಗಳನ್ನು ಅವು ಹಾಳು ಮಾಡ್ತವೆ ಅಂತ. ವಾಸ್ತವದಲ್ಲಿ ಅವು ತಪ್ಪು. ವಾಸ್ತವದಲ್ಲಿ ಮರಕುಟುಕಗಳು ಇದ್ದರೆ ಕಾಂಡ ಕೊರೆಯುವಂತಹ ಹುಳುಗಳ ಕೀಟಗಳ ಬಾಧೆ ಕಡಿಮೆ ಆಗುತ್ತಂತೆ. ಸ್ನೇಹಿತರೆ, ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಕಾಡಿನಲ್ಲಿರ್ತಕ್ಕಂತಹ ಒಣ ಮರಗಳು ನಿರುಪಯುಕ್ತ ಎಂದು ಜನರು ಸೌದೆಗೆ, ಇತರೆ ಸಣ್ಣಪುಟ್ಟ ಕೆಲಸ ಕಾರ್ಯಗಳಿಗೆ ಅವನ್ನು ಕಡಿತಾರೆ. ಹೆಚ್ಚಾಗಿ ಬೋಳಾಗಿ ಎಲೆಗಳೇ ಇಲ್ಲದೆ ಒಣದು ನಿಂತಿರ್ತಕ್ಕಂತಹ ಈ ಮರಗಳೇ ಮರಕುಟುಕಗಳಿಗೆ ಆಸರೆ ಆಗಿರೋದ್ರಿಂದ ಇಂತಹ ಸತ್ತ ಒಣ ಮರಗಳನ್ನು ನಾವು ಕಡಿದು ಉರುವಲಿಯಾಗಿ ಬಳಸ್ತಾ ಇರೋದ್ರಿಂದ ಕಾಲಕ್ರಮೇಣ ಈ ಮರಕುಟುಕಗಳಿಗೆ ಗೂಡು ಮಾಡಲು ಕಾಡಲ್ಲಿ ಸೂಕ್ತವಾಗಿರ್ತಕ್ಕಂಥ ಮರಗಳೇ ಇಲ್ಲವಾಗ್ತವೆ. ಇದು ಹೀಗೆ ಮುಂದುವರೆದ್ರೆ ನಮ್ಮ ಕರ್ನಾಟಕದ ಪಶ್ಚಿಮ ಘಟ್ಟದ ಭಾಗಗಳಲ್ಲಿ ಮರಕುಟುಕಗಳೇ ವಿರಳವಾಗಬಹುದು. ಸ್ನೇಹಿತರೆ, ಈ ಮರಕುಟುಕಗಳಿಗೆ ಕನ್ನಡ ನಾಡಿನಲ್ಲಿ ಬುಡುಬುಡಕೆ ಹಕ್ಕಿ ಅಂತ ಕೂಡ ಕರೀತಾರೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ KP ಪೂರ್ಣಚಂದ್ರ ತೇಜಸ್ವಿ ಸರ್ ಅವರು ಬರೆದಿರುವಂತಹ ಮಿಂಚುಳ್ಳಿ ಹಾಗೂ ಹೆಜ್ಜೆ ಮೂಡದ ಹಾದಿ ಅನ್ನುವ 2 ಪುಸ್ತಕಗಳನ್ನು ದಯವಿಟ್ಟು ಓದಿ. ಈ ಪುಸ್ತಕಗಳಲ್ಲಿ ಕನ್ನಡ ನಾಡಿನ ಹಕ್ಕಿಗಳ ಬಗ್ಗೆ ತುಂಬ ವಿವರವಾಗಿ ಸೋಜಿಗವಾಗಿ ಹಲವಾರು ಆಶ್ಚರ್ಯ ಇರ್ತಕ್ಕಂತಹ ವಿಚಾರಗಳೊಂದಿಗೆ ಅವರು ಹಂಚಿಕೊಂಡಿದ್ದಾರೆ. ಸ್ನೇಹಿತರೇ, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರತಕ್ಕಂತಹ ಈ ಪಕ್ಷಿ
ಕಳೆದ 2 ವರ್ಷಗಳ ಹಿಂದೆ ನನ್ನ ಕ್ಯಾಮ್ರಾಗೆ ಸೆರೆ ಸಿಕ್ಕಿದ್ದು. ಆ ನಂತರ ಅಲ್ಲಿಗೆ ಭೇಟಿ ನೀಡಿದ ಪ್ರತಿ ಬಾರಿ ಕೂಡ ಅಲ್ಲಿ ಗಮನಿಸ್ತಾ ಇದ್ದೆ, ಒಮ್ಮೆಯೂ ಕೂಡ ಆ ಹಕ್ಕಿ ಪುನಃ ಕಾಣಸಿಗಲೇ ಇಲ್ಲ. ಆ ಭಾಗದಲ್ಲಿನ ತೆಂಗಿನ ಮರಗಳಲ್ಲಿ ಯಾವಾಗಲೂ ಕೂರ್ತಾ ಇರತಕ್ಕಂತಹ ಈ ಪಕ್ಷಿ ಕಳೆದೆರಡು ವರ್ಷಗಳ ನಂತರ ನನ್ನ ಕಣ್ಣಿಗೆ ಒಂದಿನೂ ಕಾಣಸಿಗಲಿಲ್ಲ. ಹೆಚ್ಚು ಮಾಹಿತಿಗಳು ವೈಟ್ ನೇಪ್ಡ್ ವುಡ್ ಪೆಕರ್ ಎನ್ನುವ ಪಕ್ಷಿಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪಕ್ಷಿಯೊಂದಿಗೆ ಬರ್ತೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.